ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಸೊ ನೀವೇನಾದರೂ ನಿಮ್ಮ ಮನೆನ ಸ್ವಂತವಾಗಿ ನೀವೇ ನಿಂತ್ಕೊಂಡು ನೀವೇ ನಿಮ್ಮ ಸ್ವಂತ ಮನೆನ ಕಟ್ಟಬೇಕು ಅನ್ಕೊಂಡಿದ್ರೆ ನಿಮಗೆ ಎದುರಾಗೋದು ಸಮಸ್ಯೆಗಳು, ಸಾವಿರಾರು ಸಮಸ್ಯೆಗಳು ಎದುರಾಗ್ಬೋದು. ಯಾಕಂದ್ರೆ ನೀವು ಪ್ರತಿಯೊಂದು ಕೆಲಸನ ನೀವೇ ನಿಂತ್ಕೊಂಡು ಮಾಡಬೇಕಾಗುತ್ತೆ. ನೀವು ಒಂದು ಸಿಮೆಂಟ್ ಕೆಲಸ ಅವ್ರನ್ನ ಹುಡ್ಕೊಂಬರ್ಬೇಕಾಗುತ್ತೆ, ಪ್ಲಂಬರ್ನ ಹುಡ್ಕೊಂಬರ್ಬೇಕಾಗುತ್ತೆ, ಎಲೆಕ್ಟ್ರಿಷಿಯನ್ಗಳನ್ನ ಹುಡ್ಕೊಂಬರ್ಬೇಕಾಗುತ್ತೆ, ಪೇಂಟರ್ಗಳನ್ನ ಹುಡ್ಕೊಂಬರ್ಬೇಕಾಗುತ್ತೆ. ನಿಮಗೆ ಅವ್ರನ್ನೆಲ್ಲ ಹುಡ್ಕೊಂಡು ಬಂದು ಒಂದು ಕೆಲಸ ಮುಗಿಸ್ಕೊಳ್ಬೇಕಂದ್ರೆ ನಿಮಗೆ ಖಂಡಿತವಾಗಿ ಅವರ ಚಾರ್ಜಸ್ ಎಷ್ಟು ಅಂತ ನಿಮಗೆ ಗೊತ್ತೇ ಇರಬೇಕು. ಅವರು ಒಂದು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಎಷ್ಟು ಚಾರ್ಜ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ಲು ಒಂದು ಮೇಸ್ತ್ರಿ ಒಂದು ಬಿಲ್ಡಿಂಗ್ನ ಕಟ್ಟಬೇಕಂದ್ರೆ ಎಷ್ಟು ಚಾರ್ಜ್ ಮಾಡ್ತಾರೆ, ಒಂದು ಚದರಕ್ಕೆ ಅವರು ಎಷ್ಟು ಚಾರ್ಜ್ ಮಾಡ್ತಾರೆ, ಅದೇ ರೀತಿ ಒಂದು ಪ್ಲಂಬರು ಎಷ್ಟು ಚಾರ್ಜ್ ಮಾಡ್ತಾರೆ ಒಂದು ಕಿಚನ್ಗೆ ಇಲ್ಲ ಅಂದರೆ ಒಂದು ಬಾತ್ರೂಮ್ಗೆ ಅನ್ನೋದು ಕೂಡ ನಮಗೆ ಕ್ಲಿಯರಾಗಿ ಗೊತ್ತಿರಬೇಕು. ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡೋಷ್ಟೊತ್ತಿಗೆ ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಸಿಮೆಂಟ್ ಕೆಲಸ ಮಾಡಿಸೋದಕ್ಕೆ ಎಷ್ಟು ಚಾರ್ಜಸ್ ಕೊಡಬೇಕಾಗುತ್ತೆ, ನೀವು ಪ್ಲಂಬಿಂಗ್ ಕೆಲಸ ಮಾಡಿಸೋದಕ್ಕೆ ಎಷ್ಟು ಚಾರ್ಜಸ್ ಕೊಡಬೇಕಾಗುತ್ತೆ, ಮತ್ತು ಒಂದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಕೆಲಸ ಮಾಡಿಸೋಷ್ಟೊತ್ತಿಗೆ ನೀವು ಎಷ್ಟು ಹಣ ಕೊಡಬೇಕಾಗುತ್ತೆ ಅನ್ನೋದು ನಿಮಗೆ ಕ್ಲಿಯರಾಗಿ ಐಡಿಯಾ ಬರುತ್ತೆ. ಆದ್ದರಿಂದ ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮಗೆ ಡೀಟೇಲ್ ಆಗಿ ಪ್ರತಿಯೊಂದು ಇನ್ಫಾರ್ಮೇಷನ್ನು ತಿಳ್ಕೊಂಡಿದ್ದಾಗ ನೀವು ಈಸಿಯಾಗಿ ನಿಮ್ಮ ಕನಸಿನ ಮನೆಯನ್ನು ಈಸಿಯಾಗಿ ಕಟ್ಕೊಳ್ಬೋದು. ನಾನು ನಿಮಗೆ ಲ್ಯಾಪ್ಟಾಪ್ ಸ್ಕ್ರೀನಲ್ಲಿ ನಿಮಗೆ ಡೀಟೇಲ್ ಆಗಿ ಎಕ್ಸೆಲ್ ಶೀಟಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ನು ತೋರಿಸ್ಕೊಡ್ತೀನಿ. ನಿಮಗೆ ಮೊದಲನೇದಾಗಿ ಸಿಮೆಂಟ್ ಕೆಲಸ ಮಾಡಿಸ್ಬೇಕಂದ್ರೆ ನಿಮಗೆ ಎಷ್ಟು ಹಣ ಬೇಕಾಗುತ್ತೆ. ನಿಮಗೆ ಎರಡು ಥರ ರೇಟು ನಿಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಒಂದು 24,000ದಿಂದ 25,000 ರೂಪಾಯಿ ಒಂದು ಚದರ ಅಡಿಗೆ, ಅಂದರೆ 10ಕ್ಕೆ 10 ಮನೆ ಕಟ್ಟೋದಕ್ಕೆ ನಿಮಗೆ 24,000ದಿಂದ 25,000ವರೆಗೂ ನಿಮಗೆ ರೇಟ್ ಬಿಡುತ್ತೆ ಒಂದು ಚದರಕ್ಕೆ ಒಂದು ಸಿಮೆಂಟ್ ಕೆಲಸ ಮಾಡೋದಕ್ಕೆ. ಇದು ಒಂದು ರೇಟು. ಇನ್ನೊಂದು ರೇಟು ಅಂದರೆ ಎಸ್ಪೆಷಲಿ ಈ ರೇಟು ಸಿಟಿಗಳು ಅಂತ ಕಡೆ ಎಲ್ಲನೂ, ನಗರಗಳ ಅಂತ ಕಡೆ ಎಲ್ಲನೂ ಈ ರೇಟು ಚಾರ್ಜ್ ಮಾಡ್ತಾರೆ. 27,000ದಿಂದ 30,000ವರೆಗೂ ನಿಮಗೆ ಸಿಮೆಂಟ್ ಕೆಲಸಕ್ಕೆ ಚಾರ್ಜ್ ಮಾಡ್ತಾರೆ. ನಿಮಗೆ ಸಿಮೆಂಟ್ ಕೆಲಸ ಅಂದರೆ ಏನೆಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ ಅಂದರೆ ನಿಮಗೆ ಬೇಸಿಕ್ ರೇಟ್ಸಲ್ಲಿ ಏನಾಗುತ್ತೆ ಅಂದರೆ ನಿಮಗೆ 6 ಇಂಚ್ ಸಿಮೆಂಟ್ ಬ್ಲಾಕ್ಸಲ್ಲಿ ನಿಮಗೆ ಮನೆ ಕಟ್ಕೊಡ್ತಾರೆ. ನಿಮಗೆ ಈ ಚದರ ಅಡಿನ ಲೆಕ್ಕ ಹೇಗೆ ತಗೊಳ್ತಾರೆ ಅಂದರೆ ರೂಪಲ್ಲಿ ನಿಮಗೆ ಮೇಲೆ ನಿಮ್ಮ ಮನೆ ರೂಪ್ಗೆ ಅವರು ಟೇಪ್ ಹಿಡಿದಾಗ ಅದಕ್ಕೆ ಎಷ್ಟು ಮೆಷರ್ಮೆಂಟ್ ಸಿಗುತ್ತೋ ಅಷ್ಟು ಮೆಷರ್ಮೆಂಟ್ಗೆ ಅವರು ನಿಮಗೆ ಚಾರ್ಜ್ ಮಾಡ್ತಾರೆ. ಒಂದು ಚದರಕ್ಕೆ 24,000ದಿಂದ 25,000ವರೆಗೂ. ಇದರಲ್ಲಿ ಯಾವುದು ಇನ್ಕ್ಲೂಡ್ ಆಗಿರೋದಿಲ್ಲ ಅಂದರೆ ಸರ್ಜಾ. ಯಾಕಂದರೆ ನೀವು ಕಿಟಕಿಗಳಿಂದ ಆಚೆಗಡೆ ಏನು ಮೇಲೆ ಸರ್ಜಾ ಎಲ್ಲ ಹಾಕಿರ್ತೀರಲ್ವ, ಮತ್ತು ಯಾವುದಾದ್ರೂ ಡಿಸೈನ್ ಮಾಡೋದು, ಇಲ್ಲಾಂದರೆ ಎಲಿವೇಶನ್ ಮಾಡೋದು, ಮತ್ತು ಅರ್ತ್ ವರ್ಕ್ ಮಾಡೋದು, ಭೂಮಿ ಹಾಕ್ಸೋದು, ಇಲ್ಲಾಂದರೆ ಕಾಂಪೌಂಡ್ ಕಟ್ಟೋದು, ಇದೆಲ್ಲನೂ ಇದರಲ್ಲಿ ಈ ರೇಟ್ಸಲ್ಲಿ ಇನ್ಕ್ಲೂಡ್ ಆಗಿರೋದಿಲ್ಲ. ಇದೇನಿದ್ರು ನಿಮ್ಮ ಮನೇನ ಸಿಮೆಂಟ್ ಕೆಲಸ ಏನೇ ಇದ್ರೂ ಅದನ್ನು ಕಂಪ್ಲೀಟಾಗಿ ಅವರು ಮುಗಿಸ್ಕೊಡ್ತಾರೆ. ನಿಮಗೆ 24,000ದಿಂದ 25,000 ಒಳಗಡೆ ನಿಮಗೆ 6 ಇಂಚು ಸಿಮೆಂಟ್ ಬ್ಲಾಕ್ಸಲ್ಲಿ ನಿಮಗೆ ಮನೆ ಕಟ್ಕೊಡ್ತಾರೆ. ಅದೇ ರೀತಿಯಲ್ಲಿ 27,000ದಿಂದ 30,000 ರೂಪಾಯಿ ರೇಟಲ್ಲಿ ನಿಮಗೆ ಏನು ಕಟ್ಕೊಳ್ತಾರೆ ಅಂದರೆ ನಿಮ್ಮ ಮನೆಗೆ ನೀವು 8 ಇಂಚು ಸಿಮೆಂಟ್ ಬ್ಲಾಕ್ಸ್ನ ಯೂಸ್ ಮಾಡ್ಬೋದು. 8 ಇಂಚು ಸಿಮೆಂಟ್ ಬ್ಲಾಕ್ಸ್ ಅಂದರೆ ತುಂಬ ಹೆವಿ ಇರುತ್ತೆ, ತುಂಬ ವೆಯ್ಟ್ ಇರುತ್ತೆ. ಅದನ್ನು ಅವರು ಒಂದು ಫ್ಲೋರಿಂದ ಇನ್ನೊಂದು ಫ್ಲೋರ್ಗೆ ಎತ್ತಬೇಕಂದ್ರೆ ಸಾಕಷ್ಟು ರೀತಿಯಲ್ಲಿ ಕಷ್ಟ ಬೀಳಬೇಕಾಗುತ್ತೆ. ಆದ್ದರಿಂದ ಚಾರ್ಜಸ್ಸು ಕೂಡ ಜಾಸ್ತಿ ಇರುತ್ತೆ. ಅದೇ ರೀತಿ ಮಡ್ ಬ್ರಿಕ್ಸ್ ಏನಾದರೂ ಯೂಸ್ ಮಾಡಿದ್ರೂ ಅವ್ರಿಗೆ ಸಾಕಷ್ಟು ರೀತಿಯಲ್ಲಿ ಕೆಲಸ ಆಗುತ್ತೆ. ಯಾಕಂದರೆ ಒಂದು 8 ಇಂಚು ಬ್ರಿಕ್ ಹಾಕೋದಕ್ಕೂ ಮಡ್ ಬ್ರಿಕ್ ಹಾಕೋದಕ್ಕೂ ಸಾಕಷ್ಟು ಮಡ್ ಬ್ರಿಕ್ಸ್ ಹಾಕಬೇಕಾಗುತ್ತೆ, ಅದೇ 8 ಇಂಚು ಸಿಮೆಂಟ್ ಬ್ಲಾಕ್ಸ್ನ ರೀಪ್ಲೇಸ್ ಮಾಡಿದಾಗ. ಆದ್ದರಿಂದ ಅವ್ರಿಗೆ ಕೆಲಸನೂ ಕೂಡ ಜಾಸ್ತಿ ಇರುತ್ತೆ. ಆದ್ದರಿಂದ ನಿಮಗೆ 27,000ರಿಂದ 30,000ವರೆಗೂ ನಿಮಗೆ ನೀವು 8 ಇಂಚು ಸಿಮೆಂಟ್ ಬ್ಲಾಕ್ಸು ಇಲ್ಲಾಂದರೆ ಮಡ್ ಬ್ರಿಕ್ಸ್ ಕಟ್ಟಬೇಕಂದ್ರೆ ನಿಮಗೆ ಇಷ್ಟು ಅಮೌಂಟು ಈಸಿಯಾಗಿ ನಿಮ್ಮ ಹತ್ರ ಚಾರ್ಜ್ ಮಾಡ್ಕೊಳ್ತಾರೆ. ಯಾಕಂದರೆ ಈಗ ಕೋವಿಡ್ ಸಿಚುವೇಶನ್ ಇರೋದ್ರಿಂದ, ಈಗ ಕರೋನಾ ಸಿಚುವೇಶನ್ ಇರೋದ್ರಿಂದನೂ ಕೂಡ ಸಾಕಷ್ಟು ಜನ ಲೇಬರ್ಸು ಕೂಡ ಸಿಗೋದಿಲ್ಲ. ಆದ್ದರಿಂದ ನಿಮಗೆ ಕಾಸ್ಟನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ. ಯಾಕಂದರೆ ಲಾಸ್ಟ್ 1 ಇಯರಿಂದ ಚಾರ್ಜಸ್ ಎಲ್ಲನೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಈಗ ನಿಮಗೆ 27,000ದಿಂದ 30,000 ನಿಮಗೆ ನೆಗೋಷಿಯೇಷನ್, ಒಳ್ಳೆ ರೀತಿಯಲ್ಲಿ ನೆಗೋಷಿಯೇಷನ್ ಮಾಡಿದಾಗ ನಿಮ್ಮ ಪ್ಲೇಸಲ್ಲಿ ಸಾಕಷ್ಟು ಲೇಬರರ್ಸ್ ಇದ್ದರೆ ನಿಮಗೆ ಒಳ್ಳೆ ರೀತಿಯಲ್ಲಿ ನೀವು ನೆಗೋಷಿಯೇಷನ್ ಮಾಡ್ಕೊಳ್ಬೋದು. ಅಟ್ಲೀಸ್ಟ್ ನಿಮಗೆ ಐಡಿಯಾ ಬಂದಿರ್ಬೋದು. ಈಗ 27,000ದಿಂದ 30,000 ಒಂದು ಚದರಕ್ಕೆ ನಿಮಗೆ 8 ಇಂಚ್ ಸಿಮೆಂಟ್ ಬ್ಲಾಕ್ಸ್ನ ಇಟ್ಕೊಂಡು ಒಂದು ಮನೆ ಕಟ್ಸ್ಕೊಳ್ಬೋದು. ಅದೇ ರೀತಿಯಲ್ಲಿ ನೀವು
ಈ ರೇಟಲ್ಲಿ ನೀವು ವಿಂಡೋಸ್ ಸಜ್ಜಾನು ಇನ್ಕ್ಲೂಡ್ ಮಾಡೋದಕ್ಕೆ ನೆಗೋಷಿಯೇಟ್ ಮಾಡ್ಕೊಳ್ಬೋದು. ನಿಮಗೆ ಬಾರ್ ಬೆಂಡಿಂಗು ಇನ್ಕ್ಲೂಡ್ ಆಗಿರುತ್ತೆ ಮತ್ತು ಸೆಂಟ್ರಿಂಗ್ ವರ್ಕು ಇನ್ಕ್ಲೂಡ್ ಆಗಿರುತ್ತೆ. ಯಾಕಂದರೆ ಕಂಬಿ ಕಟ್ಟೋದು ಮತ್ತು ರೂಪಲ್ಲಿ ಸೆಂಟ್ರಿಂಗ್ ಹಾಕೋದು ಇದೆಲ್ಲನೂ ಎಲ್ಲ ಚಾರ್ಜಸ್ಸು ಲೇಬರ್ ಚಾರ್ಜಸ್ಸು ಕಂಪ್ಲೀಟ್ ಆಗಿ ನಿಮಗೆ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಈ ಬೇಸಿಕ್ ರೇಟ್ಸ್ ಎಲ್ಲ ನಾರ್ಮಲ್ ಆಗಿ ನೀವು ರೂರಲ್ ಏರಿಯಾ ಅಂತ ಕಡೆ ಏನಾದ್ರು ಇದ್ದಾಗ ನಿಮಗೆ ಈ ರೇಟ್ಸಲ್ಲಿ ನಿಮಗೆ ಈಸಿಯಾಗಿ ಕೆಲಸ ಮುಗಿಸ್ಕೊಳ್ಬೋದು. ನಿಮಗೆ ಸಾಕಷ್ಟು ರೀತಿಯಲ್ಲಿ ಲೇಬರರ್ಸು ಚೀಪ್ ಲೇಬರರ್ಸು ಸಿಗೋಗಿದ್ರೆ ನಿಮಗೆ ಡೀಸೆಂಟಾಗಿ ಒಳ್ಳೆ ರೀತಿಯಲ್ಲಿ ನೆಗೋಷಿಯೇಟ್ ಮಾಡ್ಕೊಳ್ಬೋದು. ಎಸ್ಪೆಷಲಿ ನಗರದ ಪ್ಲೇಸ್ಗಳಲ್ಲಿ ಸಿಟಿ ಪ್ಲೇಸ್ಗಳಲ್ಲಿ ಲೇಬರರ್ಸು ತುಂಬ ಶಾರ್ಟೇಜ್ ಇರುತ್ತೆ. ಎಸ್ಪೆಷಲಿ ಕರೋನಾ ಟೈಮಲ್ಲೂ ಸಾಕಷ್ಟು ರೀತಿಯಲ್ಲಿ ಶಾರ್ಟೇಜ್ ಇದ್ದಾಗ ಆಬ್ವಿಯಸ್ ಆಗಿ ಸಿಮೆಂಟ್ ಕೆಲಸದ ಲೇಬರ್ ಚಾರ್ಜಸ್ಸು ತುಂಬ ಜಾಸ್ತಿ ಆಗುತ್ತೆ. ಒಂದು 20-30 ಸೈಟಲ್ಲಿ ನೀವು ಒಂದು 600 ಅಡಿ ನೀವೇನಾದರೂ ಒಂದು ಮನೆ ಕಟ್ಟಬೇಕಂದ್ರೆ ನಿಮ್ಗೆ ಎಷ್ಟು ಲೇಬರ್ ಚಾರ್ಜಸ್ ಖರ್ಚಾಗ್ಬೋದು, ಸಿಮೆಂಟ್ ಲೇಬರ್ ಚಾರ್ಜಸ್ ಎಷ್ಟು ಖರ್ಚಾಗ್ಬೋದು ಅಂದರೆ ನಿಮಗೆ 1,44,000ದಿಂದ 1.5 ಲಕ್ಷದವರೆಗೂ ಆಗುತ್ತೆ. ಒಂದು 600 ಸ್ಕ್ವೇರ್ ಫೀಟು ಕಟ್ಟಾಗಿದ್ರೆ ನಿಮಗೆ ಈ ಬೇಸಿಕ್ ರೇಟ್ಸಲ್ಲಿ ಏನಾದ್ರು ಕಟ್ಟಾಗಿದ್ರೆ, ಇಲ್ಲ ನಾನು ಸಿಟಿಗಳಂತ ಕಡೆ ಇದ್ದೀನಿ ನಮಗೆ ಬೇಸಿಕ್ ಕಾಸ್ಟೇ ಇಷ್ಟ ಆಗುತ್ತೆ ಅಂದರೆ ನಿಮಗೆ 1,62,000ದಿಂದ 1,80,000ವರೆಗೂ ನಿಮಗೆ ಸಿಮೆಂಟ್ ಲೇಬರ್ ಚಾರ್ಜಸ್ ಕಾಸ್ಟೇ ಆಗುತ್ತೆ. ಅದೇ ರೀತಿಯಲ್ಲಿ ನೀವು 30-40ಅಲ್ಲಿ 10 ಚದರ ಅಡಿ ಮನೆ ಕಟ್ತೀರಾ ಅಂದರೆ ನಿಮಗೆ ಲೇಬರ್ ಚಾರ್ಜಸ್ ಎಸ್ಪೆಷಲಿ ಸಿಮೆಂಟ್ ಲೇಬರ್ ಚಾರ್ಜಸ್ಸು ನಿಮಗೆ 2,40,000ದಿಂದ 2,50,000 ರೂಪಾಯಿ ಸಿಮೆಂಟ್ ಲೇಬರ್ ಚಾರ್ಜಸ್ಸೇ ಆಗುತ್ತೆ. ಅದೇ ರೀತಿಯಲ್ಲಿ ನಿಮಗೆ 27,000ದಿಂದ 30,000ದಲ್ಲಿ ನೀವೇನಾದರೂ ಕಾಂಟ್ರಾಕ್ಟ್ಗೆ ಒಪ್ಕೊಂಡ್ರೆ ಲೇಬರ್ ಕಾಂಟ್ರಾಕ್ಟ್ಗೆ ನಿಮಗೆ 2,70,000ದಿಂದ 3,00,000ವರೆಗೂ ನಿಮಗೆ ಸಿಮೆಂಟ್ ಲೇಬರ್ಗೆ ಕೊಡಬೇಕಾಗುತ್ತೆ. ಅದೇ ರೀತಿಯಲ್ಲಿ ನೀವು 30-40 ಸೈಟಲ್ಲೇ 2,000 ಅಡಿ ನೀವೇನಾದರೂ ಬಿಲ್ಡಿಂಗ್ ಕಟ್ಟಿದ್ರೆ ಅಂದರೆ 20 ಚದರ ಬಿಲ್ಡಿಂಗ್ ಏನಾದರೂ ಕಟ್ಟಿದ್ರೆ ನೀವು ಹತ್ರ 4,80,000ದಿಂದ 5,00,000ವರೆಗೂ ನೀವು ಲೇಬರ್ ಚಾರ್ಜಸ್ ಕೊಡಬೇಕಾಗುತ್ತೆ ಸಿಮೆಂಟ್ ಲೇಬರ್ಸ್ಗೆ. ಅದೇ ರೀತಿಯಲ್ಲಿ ನೀವು 27,000ದಿಂದ 30,000ವರೆಗೂ ಚದರ ಅಡಿಗೆ ನೀವೇನಾದರೂ ಕೊಟ್ಟರೆ ನಿಮಗೆ ಸುಮಾರು 5,40,000ರಿಂದ 6,00,000ವರೆಗೂ ನೀವು ಸಿಮೆಂಟ್ ಲೇಬರ್ ಚಾರ್ಜಸ್ಸೇ ಕೊಡಬೇಕಾಗುತ್ತೆ. ಆದಷ್ಟು ಒಳ್ಳೆ ರೀತಿ ನೆಗೋಷಿಯೇಷನ್ ಮಾಡಿ, ಕ್ವಾಲಿಟಿಗೆ ಕಾಂಪ್ರಮೈಸ್ ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ರೀತಿಯಲ್ಲಿ ಮೇಸ್ತ್ರಿಗೆ ಇವನ್ ಒಂದು 100 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರೂ ಅವರು ಒಳ್ಳೆ ರೀತಿಯಲ್ಲಿ ಮನೆ ಕಟ್ಸ್ಕೊಡೋದಕ್ಕೆ ಹೇಳಬೇಕು. ಯಾಕಂದರೆ ಸಿಮೆಂಟ್ ಮೇಸ್ತ್ರಿಗಳು ಅವರು ಒಬ್ಬರೇ ಬಿಲ್ಡಿಂಗ್ನ ಕಟ್ಟೋದಕ್ಕೆ ವ್ಯವಸ್ಥೆ ಮಾಡಿಕೊಂಡ್ರೆ ನಿಮ್ಮ ಬಿಲ್ಡಿಂಗು ತುಂಬ ಚೆನ್ನಾಗಿ ಕಟ್ಟೋಕ್ಕಾಗುತ್ತೆ. ಯಾಕಂದರೆ ಒಂದು ಮನೆನ 3-4 ಮೇಸ್ತ್ರಿಗಳು ಚೇಂಜ್ ಮಾಡಿಬಿಟ್ರೆ, ನೀವು ಒಂದು ಮನೆ ಕಟ್ಟಬೇಕಾದ್ರೆ ಸುಮಾರು ಒಂದು 3-4 ಮೇಸ್ತ್ರಿಗಳನ್ನ ನೀವು ಚೇಂಜ್ ಮಾಡಿಬಿಟ್ರೆ ನಿಮ್ಮ ಮನೆ ಲುಕ್ ಕಂಪ್ಲೀಟಾಗಿ ಹಾಳಾಗ್ಬಿಡುತ್ತೆ. ಆದ್ದರಿಂದ ಸಿಮೆಂಟ್ ಮೇಸ್ತ್ರಿಗಳ ಕೆಲಸ ತುಂಬ ಚೆನ್ನಾಗಿರಬೇಕು, ಒಳ್ಳೆ ರೀತಿ ಇರಬೇಕು. ಯಾಕಂದರೆ ಕಂಪ್ಲೀಟ್ ಸ್ಟ್ರಕ್ಚರ್, ನಿಮ್ಮ ಬಿಲ್ಡಿಂಗ್ ಸ್ಟ್ರಕ್ಚರು ಈ ಸಿಮೆಂಟ್ ಮೇಸ್ತ್ರಿಗಳ ಕೈಯಲ್ಲೇ ಇರುತ್ತೆ. ಅವರು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಯಾವ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ, ಅದ್ರ ಮೇಲೆ ನಿಮ್ಮ ಬಿಲ್ಡಿಂಗ್ ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಆದಷ್ಟು ಎಷ್ಟು ಆಗುತ್ತೋ ಅಷ್ಟು ನೆಗೋಷಿಯೇಟ್ ಮಾಡಿ, ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಮಾಡ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ಒಳ್ಳೆ ರೀತಿಯಲ್ಲಿ ನಿಮಗೆ ಕೆಲಸ ಮಾಡಿಸಿದಾಗ ನಿಮಗೆ ಒಳ್ಳೆ ರೀತಿ ಫಿನಿಶಿಂಗು ಬರುತ್ತೆ ನಿಮ್ಮ ಬಿಲ್ಡಿಂಗ್ಗೆ. ಈಗ ನಿಮಗೆ ಒಂದು ಪ್ಲಂಬಿಂಗ್ ಚಾರ್ಜಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಪ್ಲಂಬಿಂಗ್ ಚಾರ್ಜಸ್ ನಾರ್ಮಲ್ ಆಗಿ ಏನಂದರೆ ಇಲ್ಲೂ ಕೂಡ 2 ಥರ ರೇಟ್ಸ್ ಇರುತ್ತೆ. ಒಂದು 7,000 ರುಪೀಸ್ ಪರ್ ಬಾತ್ರೂಮು, ಇಲ್ಲಾಂದರೆ ಪರ್ ಕಿಚನ್ನು. ನಾರ್ಮಲ್ ಆಗಿ ನಾವು ಒಂದು ಲೇಬರ್ ಕಾಂಟ್ರಾಕ್ಟ್ ಕೊಡಬೇಕಂದ್ರೆ ಪ್ಲಂಬಿಂಗಲ್ಲಿ ನಾರ್ಮಲ್ ಆಗಿ ನಿಮ್ಮ ಮನೆಯಲ್ಲಿ ಎಷ್ಟು ಬಾತ್ರೂಮ್ ಇದೆ, ನಿಮ್ಮ ಮನೆಯಲ್ಲಿ ಎಷ್ಟು ಕಿಚನ್ ಇದೆ ಅಂತ ತಿಳ್ಕೊಂಡು ಅವರು ನಿಮಗೆ ರೇಟ್ಸ್ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಒಂದು ಬಾತ್ರೂಮ್ ಇದ್ದರೆ ನೀವು 7,000 ರೂಪಾಯಿ ಕೊಡಬೇಕಾಗುತ್ತೆ. ಪ್ಲಸ್ ಎಷ್ಟು ಕಿಚನ್ ಇದೆ, ಇನ್ನೊಂದು ಕಿಚನ್ ಎಕ್ಸ್ಟ್ರಾ ಇದ್ದರೆ ಪ್ಲಸ್ ಇನ್ನೊಂದು 7,000 ರೂಪಾಯಿ ನೀವು ಅಡಿಷ್ನಲ್ ದುಡ್ಡು ಕೊಡಬೇಕಾಗುತ್ತೆ. ಆ 7,000 ರೂಪಾಯಿ ಒಂದು ಬಾತ್ರೂಮ್ಗೆ ಅವರು ನಿಮಗೆ ಏನು ಮಾಡ್ತಾರೆ ಅಂದರೆ CPVC ಪೈಪ್ ಹಾಕ್ತಾರೆ, ಮತ್ತು ಒಂದು ಬೇಸಿನ್ ಫಿಟ್ ಮಾಡ್ತಾರೆ, ಒಂದು ಮಿರರ್ ಫಿಟ್ ಮಾಡ್ತಾರೆ, ನಿಮ್ಮ ಬಾತ್ರೂಮಲ್ಲಿ ಟವಲ್ ರಾಡ್ಸ್ ಫಿಟ್ ಮಾಡ್ತಾರೆ, 2 ಟ್ಯಾಪ್ ಹಾಕ್ತಾರೆ, ವಾಟರ್ ಹೀಟರ್ ಹಾಕ್ತಾರೆ, ಶವರ್ ಹಾಕ್ತಾರೆ, ಮತ್ತು ಒಂದು ಇಂಡಿಯನ್ ಟಾಯ್ಲೆಟ್ನ ಫಿಟ್ ಮಾಡ್ತಾರೆ. ಇದು ಒಂದು 7,000 ರೂಪಾಯಿಗೆ ಅವರು ಮಾಡೋ ಕೆಲಸಗಳು. ಅದೇ ರೀತಿಯಲ್ಲಿ ಎಸ್ಪೆಷಲಿ ಸಿಟಿಗಳಂಥ ಪ್ಲೇಸ್ಗಳಲ್ಲಿ, ನಗರಗಳಂಥ ಪ್ಲೇಸಲ್ಲಿ ಅವರು 10ರಿಂದ 15,000ವರೆಗೂ ಚಾರ್ಜ್ ಮಾಡ್ತಾರೆ ಒಂದು ಬಾತ್ರೂಮ್ ಕೆಲಸ ಮುಗಿಸ್ಕೊಡೋದಕ್ಕೆ, ಇಲ್ಲಾಂದರೆ ಒಂದು ಕಿಚನ್ ಕೆಲಸ ಮುಗಿಸ್ಕೊಡೋದಕ್ಕೆ. ಅಂದರೆ ನಿಮಗೆ CPVC ಪೈಪಿಂಗ್ ಏನು ಮಾಡ್ತಾರೆ, ಒಂದು ಬೇಸಿನ್ ಹಾಕ್ತಾರೆ, ಒಂದು ಮಿರರ್ ಹಾಕ್ತಾರೆ, ಟವಲ್ ರಾಡ್ ಹಾಕ್ತಾರೆ, 2 ಟ್ಯಾಪ್ಸ್ ಹಾಕ್ಕೊಡ್ತಾರೆ, ವಾಟರ್ ಹೀಟರ್ ಹಾಕ್ಕೊಡ್ತಾರೆ, ಶವರ್ಸ್ ಹಾಕ್ಕೊಡ್ತಾರೆ, ಮತ್ತು ವೆಸ್ಟರ್ನ್ ವಾಲ್ ಮಿಕ್ಸರ್ಸ್ ಎಲ್ಲ ಹಾಕ್ಕೊಡ್ತಾರೆ, ಬೇಸಿನ್ ಮಿಕ್ಸರ್ ಹಾಕ್ಕೊಡ್ತಾರೆ,
ಮತ್ತು ವೆಸ್ಟರ್ನ್ ಟಾಯ್ಲೆಟನ್ನು ಕೂಡ ಕೂಡಿಸ್ಕೊಡ್ತಾರೆ. ಈ ಎಲ್ಲ ಕಾಸ್ಟ್ಗಳು ಇನ್ಕ್ಲೂಡಿಂಗು ಎಲ್ಲ ಸ್ಯಾನಿಟರಿ ಪೈಪ್ಲೈನ್ಸು ಮತ್ತು ಪ್ಲಂಬಿಂಗ್ ವರ್ಕ್ಸು ಏನೇನಿದೆಯೋ ಪೈಪ್ಲೈನ್ಸ್ ಎಲ್ಲ ಎಳೆಯೋದು, ನಿಮಗೆ ವಾಟರ್ ಟ್ಯಾಂಕ್ವರೆಗೂ ಪೈಪ್ಲೈನ್ ಎಳೆಯೋದು, ಮತ್ತು ಓವರ್ ಹೆಡ್ ಟ್ಯಾಂಕ್ಗೆ ಮತ್ತು ಸಂಪ್ಗೆ ಎಲ್ಲ ಪೈಪ್ ಕನೆಕ್ಷನ್ ಮಾಡೋದಕ್ಕೆ ನಿಮಗೆ ಒಂದು ಬಾತ್ರೂಮ್ಗೆ 10,000-15,000 ರೂಪಾಯಿವರೆಗೂ ನಿಮಗೆ ಚಾರ್ಜ್ ಮಾಡ್ತಾರೆ. ಇದು ನಿಮಗೆ ನಗರಗಳಲ್ಲಿ ಈ ಥರ ಚಾರ್ಜಸ್ ನಿಮಗೆ ಬೀಳುತ್ತೆ. ನಿಮಗೆ ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ನೀವು ಒಂದು ಬೆಡ್ರೂಮ್ ಮನೆ ಕಟ್ಕೊಳಂಗಿದ್ರೆ ನಿಮಗೆ ಒಂದು ಬೆಡ್ರೂಮ್ ಇರುತ್ತೆ ಮತ್ತು ಒಂದು ಕಿಚನ್ ಇರುತ್ತೆ. ನೀವು 7,000 ರೂಪಾಯಿ ಪ್ರಕಾರ ನೀವೇನಾದರೂ ಲೇಬರ್ ಕಾಂಟ್ರಾಕ್ಟ್ ಕೊಟ್ಟರೆ ನಿಮಗೆ 14,000 ರೂಪಾಯಿ ಬೀಳುತ್ತೆ. ಒಂದು ಬೆಡ್ರೂಮ್ ಮತ್ತು ಕಿಚನ್ ಇರೋ ಮನೆಗೆ ನಿಮಗೆ 14,000 ರೂಪಾಯಿ ಬೀಳುತ್ತೆ. ನಿಮಗೆ 7,000 ರೂಪಾಯಿ ರೇಟಲ್ಲಿ ನೀವೇನಾದರೂ ಲೇಬರ್ ಕಾಂಟ್ರಾಕ್ಟ್ ಕೊಟ್ಟರೆ, ಅದೇ ರೀತಿಯಲ್ಲಿ ನೀವು 10,000-15,000 ರೂಪಾಯಿ ಇರೋ ಫೀಚರ್ಸ್ನ ನೀವೇನಾದರೂ ಅಡಾಪ್ಟ್ ಮಾಡಿಕೊಂಡ್ರೆ, ನೀವು ಸಿಟಿಗಳಲ್ಲಿ ಅಂತ ಏನಾದರೂ ಇದ್ದರೆ ಅದೇ ತಕ್ಕಂತೆ ರೇಟ್ ನಿಮಗೆ 20,000-30,000 ರೂಪಾಯಿವರೆಗೂ ಒಂದು ಬೆಡ್ರೂಮ್ ಮತ್ತು ಒಂದು ಕಿಚನ್, ಒಂದು ಬಾತ್ರೂಮು ಮತ್ತು ಒಂದು ಕಿಚನ್ಗೆ ನಿಮಗೆ 20,000-30,000 ನಿಮಗೆ ಲೇಬರ್ ಚಾರ್ಜಸ್ ಬೀಳುತ್ತೆ ನಿಮಗೆ ಪ್ಲಂಬಿಂಗ್ ಬಗ್ಗೆ. ಅದೇ ರೀತಿಯಲ್ಲಿ ನಿಮ್ಮ ಮನೆ ಏನಾದರೂ 2 BHK ಇದ್ದರೆ, 2 ಬೆಡ್ರೂಮ್ ಮನೆ ಇದ್ದರೆ, ಒಂದು ಕಿಚನ್ ಇದ್ದರೆ ನಿಮಗೆ ಸುಮಾರು 21,000 ರೂಪಾಯಿ ಬೀಳುತ್ತೆ. ನಿಮಗೆ ಈ ಥರ ಫೀಚರ್ಸ್ನ ಯೂಸ್ ಮಾಡಿಕೊಂಡು ನೀವು ಬಾತ್ರೂಮ್ಗಳಿಗೆ ಫಿಟ್ಟಿಂಗ್ಸ್ಗಳು ಹಾಕಿದ್ರೆ, ನೀವು ಸಿಟಿಗಳಲ್ಲಿ ಒಳ್ಳೆ ರೀತಿಯಲ್ಲಿ ವಾಲ್ ಮಿಕ್ಸ್ಚರ್ಗಳು, ವೆಸ್ಟರ್ನ್ ಟಾಯ್ಲೆಟ್ಗಳನ್ನೆಲ್ಲ ಫಿಟ್ ಮಾಡೋಂಗಿದ್ರೆ ನಿಮಗೆ 30,000-45,000 ರೂಪಾಯಿವರೆಗೂ ನಿಮಗೆ 2 ಬೆಡ್ರೂಮು ಮತ್ತು ಒಂದು ಕಿಚನ್ಗೆ ನಿಮಗೆ ಬೀಳುತ್ತೆ. ಅದೇ ರೀತಿಯಲ್ಲಿ 3 BHKಯಲ್ಲಿ ನಿಮಗೆ 3 ಬಾತ್ರೂಮ್ಸ್ ಇದ್ದು ಒಂದು ಕಿಚನ್ ಇದ್ದರೆ ನಿಮಗೆ 28,000 ರೂಪಾಯಿ ಬರುತ್ತೆ ನಿಮಗೆ 7,000 ರೂಪಾಯಿ ರೇಟ್ ಪ್ರಕಾರ. ಇಲ್ಲ ನಾನು ಸಿಟಿಯಲ್ಲಿ ಇದ್ದೀನಿ ಅಂದರೆ ನಿಮಗೆ 40,000-60,000 ರೂಪಾಯಿ ಬೇಕು. ನಿಮಗೆ 3 ಬಾತ್ರೂಮ್ಸು ಪ್ಲಸ್ ಒಂದು ಕಿಚನ್ ಇರೋ ಮನೆಗೆ ನಿಮಗೆ ಇಷ್ಟು ಪ್ಲಂಬಿಂಗ್ ರೇಟ್ಸ್ ಬೀಳುತ್ತೆ. ಇಲ್ಲೂ ಕೂಡ ಒಳ್ಳೆ ಕೆಲಸ ಮಾಡೋವಂಥ ಪ್ಲಂಬರ್ಗಳನ್ನೇ ಹುಡ್ಕೊಳ್ಳಿ. ಯಾಕಂದರೆ ಲೈಫಲ್ಲಿ ಒಂದು ಸಲ ಪೈಪಿಂಗ್ ಕೆಲಸ ಮಾಡಬೇಕು. ಯಾವುದಾದ್ರೂ ಪೈಪಿಂಗ್ ಕೆಲಸನ ಲೀಕ್ ಮಾಡುವಂಥ ಪೈಪಿಂಗ್ ಕೆಲಸನ ಮಾಡಿದ್ರೆ ನೀವು ಹಾಕಿರೋ ಟೈಲ್ಸ್ಗಳನ್ನ ಮುಂದೆ ಆದರೂ ಯಾವತ್ತಾದರೂ ಒಡೆದಾಕ್ಬೇಕಾಗುತ್ತೆ. ಯಾಕಂದರೆ ಎಲ್ಲ ಕಡೆಯೂ ಸೀಪೇಜ್ ಏನಾದರೂ ಬಂದರೆ, ಎಲ್ಲಾದರೂ ಲೀಕೇಜ್ ಏನಾದರೂ ಬಂದರೆ ಆಗ ಸಾಕಷ್ಟು ರೀತಿಯಲ್ಲಿ ಡಬಲ್ ಕೆಲಸ ಆಗುತ್ತೆ ಮತ್ತು ಅನ್ನೆಸರಿಯಾಗಿ ನಿಮ್ಮ ಹಣನೂ ತುಂಬ ವೇಸ್ಟ್ ಆಗುತ್ತೆ. ಆದ್ದರಿಂದ ನೀವು ಒಂದು ಒಳ್ಳೆ ಕೆಲಸಗಾರನ್ನ ಹುಡ್ಕೊಳ್ಳಿ. 1-2 ರೂಪಾಯಿ ಜಾಸ್ತಿ ಆದ್ರೂ ಒಳ್ಳೆ ಕೆಲಸ ಮಾಡೋ ಹಾಗೆ ಹೇಳಿ. ಒಳ್ಳೆ ರೀತಿಯಲ್ಲಿ ಎಲ್ಲೂ ಲೀಕ್ ಬರ್ತಿದ್ದಂಗೆ ನೋಡ್ಕೊಳ್ಬೇಕು. ಒಳ್ಳೆ ರೀತಿ ಫಿಟ್ಟಿಂಗ್ಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡಿ. ಮತ್ತು ಒಳ್ಳೆ ರೀತಿಯಲ್ಲಿ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಹಾಕಿದಾಗ ನಿಮ್ಗೆ ಎಲ್ಲೂ ಲೀಕೇಜ್ ಬರೋದಿಲ್ಲ. ಮತ್ತು ಲೀಕೇಜ್ ಪ್ರೂಫ್ ಇದ್ದಾಗ ನಾಳೆ ನಿಮಗೆ ಅದರ ರಿಪೇರಿ ಮಾಡೋ ಖರ್ಚುಗಳೂ ತುಂಬ ಕಡಿಮೆ ಆಗುತ್ತೆ. ನಿಮ್ಮ ಮನೆಗೆ ನೀವು ಒಂದು ಎಲೆಕ್ಟ್ರಿಕಲ್ ಲೇಬರ್ ಕಾಂಟ್ರಾಕ್ಟ್ ಮಾಡಬೇಕಂದ್ರೂ ಕೂಡ ಅಲ್ಲೂ ಕೂಡ ಕೆಲವು ಚಾರ್ಜಸ್ ಇರುತ್ತೆ. ಅವರು ಒಂದು ಚದರಕ್ಕೆ ಒಂದು ರೇಟ್ ಫಿಕ್ಸ್ ಮಾಡ್ತಾರೆ. ನಾರ್ಮಲ್ ಆಗಿ ಸಿಟಿಗಳಂಥ ಕಡೆ ಎಲ್ಲನೂ 2,800ರಿಂದ 3,500ವರೆಗೂ ಒಂದು ಚದರಕ್ಕೆ ಅಂದರೆ 10x10ಗೆ ಅವರು ಚಾರ್ಜ್ ಮಾಡ್ತಾರೆ. ಹಳ್ಳಿಗಳಲ್ಲಿ ಈ ರೇಟು ತುಂಬ ಕಡಿಮೆನೂ ಇರುತ್ತೆ. ಮತ್ತು ಅಲ್ಲಿ ಕೆಲವು ಕಡೆ ನಿಮಗೆ ಎಲೆಕ್ಟ್ರಿಕಲ್ ಪಾಯಿಂಟ್ಗಳ ಬಗ್ಗೆನೂ ಇರುತ್ತೆ. ಇಷ್ಟಿಷ್ಟು ಪಾಯಿಂಟ್ಗೆ ಇಷ್ಟು, ಫ್ಯಾನ್ ಪಾಯಿಂಟಿಗೆ ಇಷ್ಟು, ಒಂದು ಸ್ವಿಚ್ ಪಾಯಿಂಟಿಗೆ ಇಷ್ಟು, ಒಂದು ಮೈನ್ ಬೋರ್ಡ್ಗೆ ಇಷ್ಟು, ಮೀಟ್ರ್ ಬೋರ್ಡ್ಗೆ ಇಷ್ಟು ಅಂತ ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ. ನಾರ್ಮಲಾಗಿ ಒಂದು ಚದರದ ರೇಟು ಅಲ್ಲಿ ನೀವು ಫಿಕ್ಸ್ ಮಾಡಿಕೊಂಡಾಗ ನಿಮಗೆ ತುಂಬ ಒಳ್ಳೆಯದು. ಅಲ್ಲಿ ನೀವು ಎಷ್ಟಾದರೂ ಸ್ವಿಚ್ ಹಾಕ್ಕೊಳ್ಬೋದು, ಎಷ್ಟಾದರೂ ಫ್ಯಾನ್ ಪಾಯಿಂಟ್ ಹಾಕ್ಕೊಳ್ಬೋದು, ಎಷ್ಟಾದರೂ ನೀವು ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ಹಾಕ್ಕೊಳ್ಬೋದು. ಆಗ ನಿಮಗೆ ಅನ್ನೆಸರಿಯಾಗಿ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಅನ್ನೆಸರಿಯಾಗಿ ಅವ್ರ ಹತ್ರ ಜಗಳ ಆಡೋ ನೆಸೆಸರಿ ಇಲ್ಲ. ನೀವು 10-10 ಒಂದು ಚದರಕ್ಕೆ ನೀವು ಒಂದು ರೇಟ್ ಮಾತಾಡ್ಕೊಂಡ್ಬಿಟ್ರೆ ಅಲ್ಲಿ ನೀವೇನಾದರೂ ಹಾಕ್ಸ್ಕೊಂಡ್ರೂ ಆಗ ಅವರೂ ಕೇಳೋದಿಲ್ಲ, ನಿಮಗೂ ಆ ತಲೆನೋವು ಇರೋದಿಲ್ಲ. ನೀವು ಪ್ರತಿ ಸಲ ನೀವು ಎಕ್ಸ್ಪ್ಲೈನ್ ಮಾಡಬೇಕಾದಾಗ ನನಗೆ ಇದು ಹಾಕು ಅದು ಹಾಕು ಅಂದಾಗ ಅವರು ನಿಮ್ಮನ್ನು ನಾನು ಅದು ಹಾಕೋದಿಲ್ಲ ಇದು ಹಾಕೋದಿಲ್ಲ ಅಂತ ಅವರು ಹೇಳೋದಿಲ್ಲ. ಯಾಕಂದರೆ ನೀವೊಂದು ರೇಟ್ ಮೊದಲೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತೀರ. ಒಂದು ರೇಟ್ ಮಾತಾಡ್ಕೊಂಡ್ಬಿಟ್ಟಾಗ ನಿಮಗೆ ಆ ಥರ ಸಮಸ್ಯೆಗಳು ಇರೋದಿಲ್ಲ. ಒಂದು ಎಕ್ಸಾಂಪಲ್ ನಿಮಗೆ ಹೇಳಬೇಕು ಅಂದರೆ, ಒಂದು 20-30 ಸೈಟಲ್ಲಿ 600 ಅಡಿ ನೀವು ಕಟ್ತೀವಿ ಅಂದರೆ 6 ಚದರ ನೀವು ಬಿಲ್ಡಿಂಗ್ ಕಟ್ತೀರಂದರೆ ನಿಮಗೆ ಸುಮಾರು 16,800ರಿಂದ ಹಿಡಿದು 21,000ವರೆಗೂ ನಿಮಗೆ ಎಲೆಕ್ಟ್ರಿಕಲ್ ಲೇಬರ್ ಚಾರ್ಜಸ್ ಬೀಳುತ್ತೆ. ಇಲ್ಲ ನಾನು 30-40 ಸೈಟ್ ಕಟ್ತೀನಿ ಅಂದರೆ ನಿಮಗೆ 1,000 ಅಡಿ ನೀವೇನಾದರೂ ಕಟ್ಟಿದ್ರೆ, ಅಂದರೆ 10 ಚದರ ಅಡಿ ಮನೆ ಏನಾದರೂ ಕಟ್ಟಿದ್ರೆ ನಿಮಗೆ ಎಲೆಕ್ಟ್ರಿಕಲ್ ಲೇಬರ್ ಚಾರ್ಜಸ್ಸನ್ನೇ ನಿಮಗೆ 28,000ರಿಂದ 35,000ವರೆಗೂ ನಿಮಗೆ ಬೀಳುತ್ತೆ.
ಅದೇ ರೀತಿಯಲ್ಲಿ ನೀವು 20 ಚದರ ಬಿಲ್ಡಿಂಗ್ ಏನಾದರೂ ಕಟ್ಟಿದ್ರೆ, ಒಂದು 30-40 ಸೈಟಲ್ಲಿ 20 ಚದರ ಬಿಲ್ಡಿಂಗ್ ಏನಾದರೂ ಕಟ್ಟಿದ್ರೆ, ಅಂದರೆ 2000 ಸ್ಕ್ವೇರ್ ಫೀಟ್ ಏನೋ ಬಿಲ್ಡಿಂಗ್ ಕಟ್ಟಿದ್ರೆ ನಿಮಗೆ ಸುಮಾರು 56,000ದಿಂದ 70,000ವರೆಗೂ ನಿಮಗೆ ಲೇಬರ್ ಚಾರ್ಜಸ್ಸೇ ಬೀಳುತ್ತೆ ನಿಮಗೆ ಈ ಎಲೆಕ್ಟ್ರಿಕಲ್ ವರ್ಕ್ಸ್ಗೆ. ಇದರಲ್ಲಿ ನಿಮಗೆ ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ, ವೈರಿಂಗು, ಬಾಕ್ಸಿಂಗು, ಫಿಟ್ಟಿಂಗು ಎಲ್ಲಾನು ಇನ್ಕ್ಲೂಡ್ ಆಗಿರುತ್ತೆ. ಯಾವುದು ಇನ್ಕ್ಲೂಡ್ ಆಗಿರಲ್ಲ ಅಂದರೆ ಮೀಟರ್ ಬೋರ್ಡ್ ವರ್ಕ್. ನಿಮ್ಮ ಮನೆಯಲ್ಲಿಂದ ಆಚೆ ಕಡೆ ಎಲ್ಲಿ ಮೀಟರ್ ಬೋರ್ಡ್ ಫಿಕ್ಸ್ ಮಾಡ್ತಿರೋ ಆ ಕೆಲಸಕ್ಕೆ ಅವರು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಪ್ಲಸ್ ರೋಡ್ ಸೈಡ್ ಕೇಬಲಿಂಗ್ ಹಾಕ್ಬೇಕಂದ್ರೆ, ರೋಡ್ ಸೈಡ್ ಕಟ್ಟಿಂಗ್ ಮಾಡಬೇಕಂದ್ರೆ, ಮತ್ತು ಬೆಸ್ಕಾಮಲ್ಲಿ ನಿಮ್ಮ ಪೇಪರ್ ವರ್ಕ್ಸು ಕನೆಕ್ಷನ್ಗೆ ಚಾರ್ಜಸ್ ಏನಾದಿದ್ರೆ ಅದಕ್ಕೆ ನೀವು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ. ಇಲ್ಲೂ ಕೂಡ ನೀವು ಒಳ್ಳೆ ಲೇಬರನ್ನೇ ಹುಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಅವರು ಒಳ್ಳೆ ರೀತಿಯಲ್ಲಿ ನಿಮಗೆ ಕೇಬಲಿಂಗ್ ಹಾಕೋದು, ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿ ಕೇಬಲ್ನ ನಿಮಗೆ ಸಜೆಸ್ಟ್ ಮಾಡೋದು, ಇಲ್ಲಾಂದ್ರೆ ರೆಕಮೆಂಡ್ ಮಾಡೋದು, ಅದನ್ನೆಲ್ಲ ಅವರು ಖಂಡಿತವಾಗಿ ಮಾಡೇ ಮಾಡ್ತಾರೆ. ಎಲೆಕ್ಟ್ರಿಕಲ್ ಲೇಬರನ್ನು ನೀವು ಹುಡ್ಕೊಳ್ಬೇಕಂದ್ರೂ ನೀವು ಒಳ್ಳೆ ಲೇಬರ್ನೇ ಹುಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಿಮಗೆ ಒಳ್ಳೆ ಲೇಬರ್ಗಳು ಸಿಗಲಿಲ್ಲ ಅಂದರೆ ಕರೆಕ್ಟಾಗಿ ಅವರು ಪ್ಲಾನಿಂಗ್ ಮಾಡೋದಿಲ್ಲ. ಎಲ್ಲೆಂದರಲ್ಲಿ ಬಾಯಿಗೆ ಬಂದಂಗೆಲ್ಲ ಸ್ವಿಚ್ಗಳು ಹಾಕ್ತಾರೆ, ಎಲ್ಲಿಂದನೋ ಗೋಡೆಗಳನ್ನ ಕಟ್ ಮಾಡ್ತಾರೆ, ಕರೆಕ್ಟಾಗಿ ಪ್ಲಾನ್ ಮಾಡಲ್ಲ, ಕರೆಕ್ಟಾಗಿ ಡಯಾಗ್ರಾಮ್ ಇರಲ್ಲ, ಎಲೆಕ್ಟ್ರಿಕಲ್ ಡಯಾಗ್ರಾಮ್ ಇರೋದಿಲ್ಲ, ಎಲ್ಲಿಂದ ಏನು ಬರುತ್ತೆ ಏನು ಬರೋದಿಲ್ಲ. ನಾವು ನಾಳೇನಾದರೂ ಒಂದು ಎಕ್ಸ್ಟ್ರಾ ಪೈಪ್ ಹಾಕೊಂಡ್ರೆ ಅವ್ರು ಅದಕ್ಕೆ ತಕ್ಕಂತೆ ಪ್ಲಾನು ಕೂಡ ಮಾಡಿರೋದಿಲ್ಲ. ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂದಾಗ ಅವ್ರು ಒಳ್ಳೆ ರೀತಿಯಲ್ಲಿ ಎಲೆಕ್ಟ್ರಿಕಲ್ ಕೆಲಸ ಮಾಡೋದಕ್ಕಾಗಲ್ಲ. ನಾಳೆ ಒಂದು CCTV ಕ್ಯಾಮ್ರಾ ಹಾಕ್ಬೇಕಂದ್ರೆ ನಿಮ್ಮ ಮನೆಗೆ ಅಲ್ಲಿ ಅವ್ರು ಪ್ರಾವಿಷನ್ನೇ ಮಾಡಿರೋದಿಲ್ಲ. ಇಲ್ಲಾಂದ್ರೆ ಒಂದು ಫ್ಯಾನ್ ಹಾಕ್ಬೇಕಂದ್ರೆ, ಎಕ್ಸ್ಟ್ರಾ ಫ್ಯಾನ್ ಹಾಕ್ಬೇಕಂದ್ರೆ ಅವ್ರು ಅಲ್ಲಿ ಪ್ರಾವಿಷನ್ನೇ ಮಾಡಿರೋದಿಲ್ಲ. ಒಂದು AC ಹಾಕ್ಬೇಕಂದ್ರೆ ಅವ್ರು ಅದಕ್ಕೆ ಪ್ರಾವಿಷನ್ನೇ ಮಾಡಿರೋದಿಲ್ಲ. ನೀವು ಆದಷ್ಟು ನಿಮ್ಮ ರಿಕ್ವೈರ್ಮೆಂಟ್ನ ಅವ್ರಿಗೆ ತಿಳಿಸ್ಕೊಡ್ಬೇಕು. ನಿಮ್ಮ ರಿಕ್ವೈರ್ಮೆಂಟ್ನ ತಿಳಿಸ್ಕೊಂಡಾಗ ನಿಮ್ಮ ರಿಕ್ವೈರ್ಮೆಂಟ್ ತಕ್ಕಂತೆ ನಿಮ್ಮ ಮನೆಗೆ ಏನಾದರೂ AC ಕನೆಕ್ಷನ್ ಕೊಡಬೇಕು ಅಂದರೆ, ಇಲ್ಲಾಂದರೆ CCTV ಕ್ಯಾಮ್ರಾ ತೊಗೊಳ್ಬೇಕು ಅಂದಾಗ ನಿಮ್ಗೆ ನಾರ್ಮಲ್ ಆಗಿ ಈ ಚಾರ್ಜಸ್ಸಲ್ಲೆಲ್ಲನೂ ತುಂಬ ಹೈ ಎಂಡೇ ಆಗುತ್ತೆ. 2,800ರಿಂದ 3,500ವರೆಗೂ ನಾನು ಹೇಳ್ದಂಗೆ ನೀವೇನು AC ಕನೆಕ್ಷನ್ ತೊಗೊಳ್ಬೇಕು, ಇಲ್ಲಾಂದರೆ CCTV ಕನೆಕ್ಷನ್ ಹಾಕಬೇಕು, ಈ ಥರ ಎಲ್ಲ ನಿಮ್ಮ ಅಡಿಷ್ನಲ್ ರಿಕ್ವೈರ್ಮೆಂಟ್ ಇದ್ದಾಗ ನಾರ್ಮಲ್ ಆಗಿ ಎಲೆಕ್ಟ್ರಿಕಲ್ ಚಾರ್ಜಸ್ ಸ್ವಲ್ಪ ಜಾಸ್ತಿ ಬಿದ್ದೇ ಬೀಳುತ್ತೆ. ಆದ್ದರಿಂದ ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ, ನಿಮ್ಮ ಮನೆಯಲ್ಲಿ ಯಾವ್ಯಾವ ಥರ ಲೈಟಿಂಗ್ಸ್ ಹಾಕ್ತೀರಾ, ಯಾವ್ಯಾವ ಥರ ಫ್ಯಾನ್ ಕನೆಕ್ಷನ್ಸ್ ಹಾಕ್ತೀರಾ, ಯಾವ್ಯಾವ ಥರ DP ಸ್ವಿಚ್ಗಳು ಹಾಕ್ತೀರಾ, ಯಾವ್ಯಾವ ಥರ 2 ವೇ ಸ್ವಿಚ್ಚು, 3 ವೇ ಸ್ವಿಚ್ಚು, ಡಿಫ್ರೆಂಟ್ ಲೈಟ್ಸ್ ಏನೇನು ಇರುತ್ತೆ, ಆಪ್ಷನ್ಸ್ ಇದೆ, ಅದಕ್ಕೆ ತಕ್ಕಂತೆ ನೀವು ಒಂದು ರೇಟ್ ಫಿಕ್ಸ್ ಮಾಡಿಕೊಂಡು ಒಂದು ರೇಟ್ಗೆ ಓವರಾಲ್ ಆಗಿ ಒಂದು ಒಪ್ಕೊಂಡ್ಬಿಟ್ರೆ ನಿಮಗೆ ತುಂಬ ಒಳ್ಳೆಯದು. ನೀವು ಒಂದು ಮನೆ ಕಟ್ಟಬೇಕಂದಾಗ. ಯಾಕಂದರೆ ಪದೇ ಎಲ್ಲರ ಹತ್ರನೂ ನಾವು ಹೋಗಿ ಜಗಳ ಆಡೋದಕ್ಕಾಗೋದಿಲ್ಲ, ಪದೇ ಎಲ್ಲರ ಹತ್ರನೂ ಹೋಗಿ ನಾವು ಜಗಳ ಆಡಿ ಒಬ್ಬೊಬ್ಬರನ್ನ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ಒಂದು ಸಲ ಒಬ್ಬ ಲೇಬರ್ ಕಾಂಟ್ರಾಕ್ಟ್ನ ಹಿಡ್ಕೊಂಡ್ಬಿಟ್ರೆ ನಾವು ಸಲೀಸಾಗಿ ಅವ್ರ ಹತ್ರ ಕೆಲಸ ತೊಗೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ನಿಮ್ಮ ಮನೆ ಕೆಲಸ ಸಾಕಷ್ಟು ಸಲ ನಿಂತ್ಕೊಂಡು ಮುಂದೆ ಸಾಗ್ತಾ ಇರುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಕರೆಕ್ಟಾಗಿ ಕೋಆಪ್ರೇಟ್ ಮಾಡಿಲ್ಲ ಅಂದರೆ, ಯಾವುದೇ ಲೇಬರ್ ಕಾಂಟ್ರಾಕ್ಟರ್ಗಳು ಕರೆಕ್ಟಾಗಿ ಕೋಆಪ್ರೇಟ್ ಮಾಡಿಲ್ಲ ಅಂದರೆ ನಿಮ್ಮ ಮನೆ ಆನ್ ಟೈಮಲ್ಲಂತೂ ಮುಗಿಯೋದೇ ಇಲ್ಲ. ಆದ್ದರಿಂದ ನೀವು ಯಾವಾಗ ಹುಡುಕ್ಬೇಕಂದ್ರೂ ಹಣದ ಬಗ್ಗೆ ನೆಗೋಷಿಯೇಟ್ ಮಾಡಿ, ಆದರೆ ತುಂಬ ಕಡಿಮೆ ನೆಗೋಷಿಯೇಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಒಂದು ಮನೆ ಕಟ್ಟಬೇಕಂದಾಗ ಜಾಸ್ತಿ ನೆಗೋಷಿಯೇಟ್ ಮಾಡಿದ್ರೆ ಸ್ಟಾರ್ಟಿಂಗಲ್ಲಿ ಕೆಲಸನ ಒಪ್ಕೊಳ್ತಾರೆ. ಯಾಕಂದರೆ ಕೆಲಸ ಇಲ್ಲ ಅಂದಾಗ ಕೆಲಸ ಒಪ್ಕೊಳ್ತಾರೆ, ಮತ್ತೊಂದು ಕಡೆ ಕೆಲಸ ಸಿಕ್ಕಿದಾಗ ನಿಮ್ಮ ಕೆಲಸನ ಬಿಟ್ಟು ಆ ಕೆಲಸನ ಮಾಡೋಕ್ಕೆ ಹೋಗ್ತಾರೆ. ಯಾಕಂದರೆ ಅವ್ರಿಗೆ ಅಲ್ಲಿ ಜಾಸ್ತಿ ಪ್ರಾಫಿಟ್ ಇರುತ್ತೆ. ಆದ್ದರಿಂದ ನೀವು ಒಂದು ಲೇಬರ್ ಕಾಂಟ್ರಾಕ್ಟ್ನ ಹುಡ್ಕೊಳ್ಬೇಕು ಅಂದರೆ ಈ ಎಲ್ಲ ಟಿಪ್ಸ್ನ ಯೂಸ್ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ಲೇಬರ್ ಕಾಂಟ್ರಾಕ್ಟ್ನ ಇಟ್ಕೊಂಡ್ರೆ, ನೀವು ಎಲೆಕ್ಟ್ರಿಕಲ್ ಲೇಬರ್ ಕಾಂಟ್ರಾಕ್ಟ್ನ ಇಟ್ಕೊಂಡಾಗ ನಿಮಗೆ ತುಂಬ ಬೆನಿಫಿಟ್ ಆಗುತ್ತೆ. ಮತ್ತು ನಿಮ್ಮ ಡ್ರೀಮ್ ಮನೆಯನ್ನು ಕೂಡ ನೀವು ಆದಷ್ಟು ಬೇಗ ಕಟ್ಟಿ ಮುಗಿಸ್ಕೊಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಖಂಡಿತವಾಗಿ ಲೈಕ್ ಮಾಡಿ. ಮತ್ತು ನೀವು ನಮ್ಮ ಸಕ್ಸಸ್ ಲೋಕ ಯೂಟ್ಯೂಬ್ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ಮುಂದಿನ ವಿಡಿಯೋಗಳು ನಿಮಗೆ ಖಂಡಿತವಾಗಿ ಸಿಗುತ್ತೆ. ನಾವು ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಬಾಯ್.